ನಮಸ್ಕಾರ. ಅನುಸ್ಪಾಕ ಶಾಲೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾನು ನುಗ್ಗೆಕಾಯಿ ಬೆಳೆ ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಆಲೂಗಡ್ಡೆ ಬದನೆಕಾಯಿ ಸಹ ಹಾಕಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಅದನ್ನು ಹೇಗೆ ಮಾಡು ಅಂತ ನೋಡೋಣವಾ. ನುಗ್ಗೆಕಾಯಿ ಆಲೂಗಡ್ಡೆ ಬದನೆಕಾಯಿ ಹಾಕಿ ಸಾರು ಮಾಡೋದಕ್ಕೆ ನಾನು ಮೊದಲಿಗೆ ನಾನು ಈ ಅಳತೆದು ಒಂದು ಲೋಟ ಬೇಳೆ ಹಾಕ್ಕೊಳ್ತೀನಿ. ಈ ಬೇಳೆನ ಈಗ ನಾನು ಮೊದಲಿಗೆ ತೊಳ್ಕೊಳ್ತೀನಿ. ಈಗ ಬೇಳೆನ ತೊಳ್ಕೊಂಡಿದ್ದೀನಿ. ಅದಕ್ಕೆ ನಾನೀಗ 1/2 ಕಪ್ಪಿನಷ್ಟು ನೀರು ಸೇರಿಸ್ಕೊಳ್ತೀನಿ. 1/4 ಚಮಚ ಅರಿಶಿನ, 1 ಸಣ್ಣ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು 1 ಟೊಮ್ಯಾಟೊ, 1 ನಾಟಿ ಟೊಮ್ಯಾಟೊ ಹಾಕೊಳ್ತಾ ಇದ್ದೀನಿ ನಾನು. ಈಗ ಇದನ್ನು ನಾನು 1/2 ಗಂಟೆ ಈಗ ನೆನೆಯೋದಕ್ಕೆ ಬಿಟ್ಬಿಟ್ಟು 1/2 ಗಂಟೆ ಆದಮೇಲೆ ಕೂಗಿಸ್ಕೊಳ್ತೀನಿ. ಬೇಳೆ ನೆನೆದ್ರೆ ಚೆನ್ನಾಗಿ ಬೇಯುತ್ತೆ ಅಂತ, ಅಥವಾ ಅರ್ಜೆಂಟ್ ಇದೆ ಅಂದರೆ ಹಾಗೆ ಶೀಟಿ ಒಡಿಸ್ಕೊಳ್ಬೋದು, ಕೂಗಿಸ್ಕೊಳ್ಬೋದು. 3-4 ಶೀಟಿ ಒಡಿಸಿದ್ರೆ ನುಣ್ಣಗೆ ಬೇಯ್ಕೊಳ್ಳುತ್ತೆ. ಸೊ ನಾನೀಗ ಇದನ್ನ 1/2 ಗಂಟೆ ನೆನೆಸ್ಬಿಟ್ಟು ನಂತರ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಈಗ ನಾನು ಬೇಳೆ ಟೊಮೆಟೊ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಅದೇ ಸಮಯದಲ್ಲಿ ನಾನೀಗ ಇನ್ನೊಂದು ಪಾತ್ರೆಯಲ್ಲಿ ತರಕಾರಿಗಳನ್ನ ಬೇಯಿಸ್ಕೊಳ್ತೀನಿ. ಅದಕ್ಕೆ ನಾನು ಸ್ವಲ್ಪ ನೀರು ಹಾಕೊಳ್ತೀನಿ ತರಕಾರಿಗಳು ಬೇಯಿಸ್ಕೊಳ್ಳೋದಕ್ಕೆ. ನೀರು ಕುದಿ ಬಂದಮೇಲೆ ಎಲ್ಲ ತರಕಾರಿಗಳನ್ನ ಹಾಕಿ ನಾನು ಬೇಯಿಸ್ಕೊಳ್ತೀನಿ. ಬೇಕಿದ್ರೆ ನೀವು ಅದ್ರ ಜೊತೆನೆ ಬೇಳೆ ಜೊತೆನೆ ಬೇಯಿಸ್ಕೋಬೋದು, ಬಟ್ ತುಂಬ ಬೆಂದೋಗುತ್ತೆ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ. ನೋಡಿ, ನೀರು ಬಿಸಿ ಆಗ್ತಿದೆ. ಈಗ ನಾನು ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಳೆಯ ನುಗ್ಗೆಕಾಯಿ. ಸೊ ಈಗ 1/3 ನುಗ್ಗೆಕಾಯಿ ತೊಗೊಂಡಿದ್ದೆ. ಮತ್ತು ಆಲೂಗಡ್ಡೆ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 2 ಆಲೂಗಡ್ಡೆ 2 ಬದನೆಕಾಯಿನ. ಸೊ ನೀರಲ್ಲಿ ಹಾಕಿಟ್ಟಿದ್ದೆ. ಸೊ ಅದನ್ನು ಸಹ ಇದಕ್ಕೆ ಹಾಕ್ಕೊಳ್ತೀನಿ. ಸ್ವಲ್ಪ ದಪ್ಪನಾಗೆ ಕಟ್ ಮಾಡಿದ್ದೀನಿ ಆಲೂಗಡ್ಡೆ ಬದನೆಕಾಯಿ. ಹಾಗೆ ನಾನೀಗ 1 ಈರುಳ್ಳಿ 1 ಟೊಮ್ಯಾಟೊ ಹಾಕ್ಕೊಳ್ತೀನಿ. ನಾನು ಇದನ್ನೆಲ್ಲ ಈಗ ಆಲ್ಮೋಸ್ಟ್ 1/4 ಬೇಯೋವರೆಗೂ ಬೇಯಿಸ್ಕೊಳ್ತೀನಿ. 1/4 ಭಾಗ ಬೇಯೋರ್ಗೆ, ಯಾಕಂದ್ರೆ ಆಮೇಲೆ ಸಾಂಬಾರಿಗೆ ಕಾಯೆಲ್ಲ ರುಬ್ಬಿ ಹಾಕ್ತೀವಲ್ಲ, ಆಗ ಸ್ವಲ್ಪ ಬೇಯುತ್ತೆ. ಸೊ 1/4 ಭಾಗ ಬೇಯೋವರೆಗೂ ಇದನ್ನು ಬೇಯೋದಕ್ಕೆ ಇಡ್ತೀನಿ ಈಗ. ಹಾಗೆ ನೋಡಿ, ನಾನು ಈ ಗಾತ್ರದಲ್ಲಿ ಹುಣಸೆಹಣ್ಣು ಈಗ ನೀರಲ್ಲಿ ನೆನೆಸಿಟ್ಕೊಳ್ತೀನಿ. 1 ಸಣ್ಣ ನೆಲ್ಲಿಕಾಯಿ ಗಾತ್ರ ಇಷ್ಟು ದಪ್ಪದೆ ಈಗ ತೊಳೆದುಬಿಟ್ಟು ನೀರನ್ನು ನೆನೆಸಿಟ್ಕೊಳ್ತೀನಿ. ಈಗ ತರಕಾರಿಗಳು ಬೇಯಕ್ಕೆ ಸ್ಟಾರ್ಟ್ ಆಗಿದೆ. 1-4 ನಿಮಿಷದಿಂದ ಬೇಯ್ತಾ ಇದೆ. ಸೊ ಈಗ ತರಕಾರಿಗೆ ಸ್ವಲ್ಪ ಬೇಯೋದಕ್ಕೆ ನಾನು ಉಪ್ಪು ಸೇರಿಸ್ತೀನಿ. ಈಗ ಇದನ್ನು ಒಂದು ಐದು ನಿಮಿಷ ಬೇಯೋದಕ್ಕೆ ಇಡ್ತೀನಿ ಈಗ. ಈಗ ಇಲ್ಲಿ ನಾನು ಸಣ್ಣ ಒಗ್ಗರಣೆ ಬಾಣಲಿ ಇಟ್ಕೊಂಡಿದ್ದೀನಿ. ನುಗ್ಗೆಕಾಯಿ ಸಾಂಬಾರ್ಗೆ 1 ಮಸಾಲ ಬೇಕಲ್ಲ, ಅದಕ್ಕೆ ನಾನು 1 ಈರುಳ್ಳಿ ಹಾಕ್ಕೊಳ್ತೀನಿ ಈಗ. 1 ಸಣ್ಣ ಈರುಳ್ಳಿ, ಕರಿಬೇವು, ಅದಕ್ಕೆ 1 ಚಮಚ ಎಣ್ಣೆ. ಎಣ್ಣೆ ಹಚ್ಚಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಈಗ. ಇದನ್ನು ಕೆಂಪಾಗೋವರೆಗೂ ಹುರ್ಕೊಳ್ತೀನಿ. ನಾನು ಹಸಿದು ಹಾಕ್ತಾ ಇಲ್ಲ ಸಾಂಬಾರಿಗೆ ಈರುಳ್ಳಿ, ಅದಕ್ಕೆ ಈ ಥರ ನಾನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಹಾಕ್ತೀನಿ. ಸಾಂಬಾರಿನ ರುಚಿ ಚೆನ್ನಾಗಿ ಬರುತ್ತೆ ಅಂತ ನಾನು ಎಲ್ಲ ಸಾರಿಗೂ ಈ ರೀತಿ ಮಾಡ್ಕೊಳ್ತೀನಿ, ರುಚಿ ಚೆನ್ನಾಗಿರುತ್ತೆ ಅಂತ. ಇಲ್ಲ, ಈ ರೀತಿ ಬೇಡ ಅಂದರೆ ನೀವು ಹಸಿದು ಬೇಕಾದ್ರೆ ಹಾಕ್ಕೊಳ್ಬೋದು. ಇದೀಗ ಫ್ರೈ ಆಗಿಟ್ಟಿದ್ದೀನಿ. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದು ಈಗ ಇದನ್ನು ತೆಗೆದಿಟ್ಕೊಳ್ತೀನಿ. ಈಗ ಇದೇ ಒಗ್ಗರಣೆ ಬಾಣಲಿಲಿ ನಾನು ಕಾಯಿನ ಸ್ವಲ್ಪ ಹುರ್ಕೊಳ್ತೀನಿ. ನಾನು ಕಾಯಿ ಯಾಕೆ ಹುರ್ಕೊಳ್ತೀನಿ ಅಂದರೆ ನಾನು 1 ವಾರಕ್ಕಾಗಷ್ಟು ಕಾಯಿನ ತುರಿದು ಫ್ರಿಡ್ಜಲ್ಲಿ ಇಟ್ಬಿಟ್ಟಿರ್ತೀನಿ. ಸೊ ಅದಕ್ಕೆ ನಾನು ಏನು ಮಾಡಬೇಕು, ಒಂಚೂರು ಬೆಚ್ಚಗೆ ಮಾಡಾಕ್ತೀನಿ. ಸೊ ಈಗ ನಾನು ಕಾಯಿನ ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಟಿರೋ ಕಾರಣಕ್ಕೋಸ್ಕರ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತೀನಿ. ಇಲ್ಲ ಅಂದರೆ ನೀವು ಫ್ರೆಶ್ ಆಗಿ ತುರಿದಾಕ್ತೀನಿ ಅಂದರೆ ಹಾಗೆ ನೀವು ಹಾಕ್ಕೊಳ್ಬೋದು. ಇದೇ ಈ ಥರ ಮಾಡೋ ನೆಸೆಸಿಟಿ ಏನಿಲ್ಲ. ಇಷ್ಟೇ, ಜಸ್ಟ್ ಬೆಚ್ಚಗೆ ಮಾಡ್ಕೊಳ್ತೀನಿ ಅಷ್ಟೇ. ಇದು ಆಗಿದೆ ಅಷ್ಟೇ. ಆ ಬಿಸಿ ಬಾಣಲಿ ಒಂಚೂರು ಈ ಥರ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಈಗ ಇದಾಗಿದೆ. ಈಗ ನಾನು ಸಾರಿಗೆ ಮಸಾಲ ಮಾಡೋದಕ್ಕೆ ನಾನು ಆಗಲೇ ಕಾಯಿ ಹುರಿದಿಟ್ಕೊಂಡಿದ್ನಲ್ಲ, ಈಗ ಅದನ್ನು ಹಾಕ್ಕೊಳ್ತೀನಿ ಜಾರ್ಗೆ. ಹಾಗೆ ಈರುಳ್ಳಿ ಮತ್ತು ಕರಿಬೇವು, ಬೇಳೆ ಜೊತೆ ಟೊಮೆಟೊ ಬೇಯೋದಕ್ಕೆ ಹಾಕಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. 1 ಟೊಮ್ಯಾಟೊ. ನಾನಿಲ್ಲಿ ಸಾಂಬಾರು ಪೌಡ್ರ್ ಹಾಕ್ತಾ ಇದ್ದೀನಿ ಈಗ, 2-3 ಚಮಚ ಸಾಂಬಾರು ಪೌಡ್ರ್. ಸೊ ಇದನ್ನೆಲ್ಲ ಈಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ನುಣ್ಣಗೆ ರುಬ್ಕೋಬೇಡಿ, ಸ್ವಲ್ಪ ತರತರಿಯಾಗಿ ರುಬ್ಕೊಳ್ಳಿ. ತರಕಾರಿ ಬೇಯ್ತಾ ಇದೆ, 1-5 ನಿಮಿಷದಿಂದ ಬೇಯ್ತಾ ಇದೆ. ಈಗ ನೋಡಿ, ನಾನು ಆಗಲೇ ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಬೆಂದಿರೋ ಅಂತ ಬೇಳೆನ ಇದಕ್ಕೆ ಹಾಕ್ಕೊಳ್ತೀನಿ, ತರಕಾರಿ ಬೇಯ್ತಿರೋ ತರಕಾರಿಗೆ. ಹಾಗೆ ನಾನು ಈಗ ಮಸಾಲ ರುಬ್ಕೊಂಡಿದ್ದೀನಿ. ಸೊ ಅದನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ ಈಗ. ಎಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಈಗ ಇಲ್ಲಿ ತರಕಾರಿ ಸ್ವಲ್ಪ ಬೇಯುತ್ತೆ, ಅದಕ್ಕೆ ನಾನು ಫುಲ್ಲು ಆವಾಗಲೇ ಬೇಯಿಸ್ಕೊಳ್ಳಿಲ್ಲ, 5 ನಿಮಿಷ ಅಷ್ಟೇ ನಾನು ಬೇಯೋದಕ್ಕೆ ಇಟ್ಟಿದ್ದು. ಹಾಗೆ ನಾನು ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಅದನ್ನು ಸೇರಿಸ್ಕೊಳ್ತೀನಿ. ಈಗ ನಾನು ಆಗಲೇ ಹುಣಸೆಹಣ್ಣು ನೆನೆಸಿಟ್ಟಿದ್ನಲ್ಲ ಅದನ್ನು ಸ್ವಲ್ಪ ಹಾಕ್ಕೊಳ್ತೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ಹುಳಿಗೆ ಎಷ್ಟು ಬೇಕೋ ಅಷ್ಟು. ನಾನು ಆಗಲೇ ತರಕಾರಿ ಬೇಯೋದಕ್ಕೆ ಹಾಕಿದ್ದೀನಿ. ಸೊ ನೋಡುವ 1-2 ಕುದಿ ಬಂದಮೇಲೆ ನೋಡ್ಕೊಳ್ಳಿ. ಕೊನೆಯದಾಗಿ ಬೆಲ್ಲ ಹಾಕ್ತಾ ಇದ್ದೀನಿ, ಯಾಕೆಂದರೆ ಉಪ್ಪು ಹುಳಿ ಸಿಹಿ ಎಲ್ಲ ಇದ್ದರೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಸೊ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಹಾಕಿದ್ರೆ ತುಂಬ ರುಚಿ ಇರುತ್ತೆ. ಸೊ 1-5 ನಿಮಿಷ ಇದನ್ನು ಈಗ ಕುದಿಯಕ್ಕೆ ಬಿಡ್ತೀನಿ. ಈಗ ಸಾರು 5 ನಿಮಿಷದ ಕುದ್ದಿದೆ.
ಈಗ ಇದಕ್ಕೊಂದು ಚಿಕ್ಕ ಒಗ್ಗರಣೆ ಹಾಕೊಳ್ತೀನಿ. ಈಗ ನಾನು ಒಂದು ಒಗ್ಗರಣೆ ಹಾಕೊಳ್ತೀನಿ ಸಾಂಬಾರ್ಗೆ. ಅದಕ್ಕೆ ನೀವು ತುಪ್ಪ ಬೇಕಾದ್ರೂ ಹಾಕೊಳ್ಳಿ ಅಥವಾ ಎಣ್ಣೆ ಬೇಕಾದ್ರೂ ಹಾಕೊಳ್ಳಿ. ಒಂದು ತುಪ್ಪ ಹಾಕ್ತಾ ಇದ್ದೀನಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಹಿಂಗು, ಒಂದು ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಈಗ ಒಗ್ಗರಣೆ ಆಗಿದೆ. ಈಗ ರೆಡಿ ಇರೋಂತ ಸಾಂಬಾರ್ಗೆ ಈ ಒಗ್ಗರಣೆನ ಸೇರಿಸ್ತೀನಿ. ಈಗ ಕರವಾದ ನುಗ್ಗಿಕಾಯಿ ಸಾಂಬಾರ್ ರೆಡಿ ಆಗಿದೆ, ಇದನ್ನ ಈಗ ಸರ್ವ್ ಮಾಡ್ತೀನಿ. ಈಗ ಬಿಸಿ ಬಿಸಿಯಾದ ನುಗ್ಗಿಕಾಯಿ ಸಾಂಬಾರ್ನ ಸರ್ವ್ ಮಾಡಿದೀನಿ. ನಾನು ಇದ್ರಲ್ಲಿ ಎಲ್ಲ ತರಕಾರಿನೂ ಹಾಕಿದ್ದೀನಿ, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಹಾಕಿದ್ದೀನಿ. ಮಾಡಿ ನೋಡಿ, ನಾನು ಮಾಡಿರೋಂಥ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದ್ರು ನಿಮ್ಗೆ ಅನಿಸಿಕೆ ಇದ್ರೆ ನಾನು ಕಮೆಂಟ್ ಬಾಕ್ಸಲ್ಲಿ ಬರೆದು ಕಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.